ಮೈಯಾಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ನಾನು ಶೈಲಾ ಮಯ್ಯ. ಇವತ್ತಿನ ಹೊಸ ರುಚಿಯೊಂದಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಇವತ್ತೊಂದು ಡಿಫ್ರೆಂಟ್ ಆಗಿರೋ ರೆಸಿಪಿ. ಕೆಲವೊಮ್ಮೆ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದರೂ ಕೂಡ ಅನ್ನ ಸ್ವಲ್ಪ ಉಳಿತದೆ. ಹಾಗಿರುವಾಗ ಸಡನ್ನಾಗಿ ನಮ್ಮ ಮೈಂಡಿಗೆ ಬರುವಂಥದ್ದು ಬೆಳ್ಳುಳ್ಳಿ ಅನ್ನ ಒಗ್ಗರಣೆ ಇಂಥದ್ದೆಲ್ಲ. ಅದರ ಬದಲು ನಾರ್ತ್ನಲ್ಲಿ ಹೆಚ್ಚಾಗಿ ಮಾಡುವಂತಹ ಡೋಕ್ಲವನ್ನು ಕೂಡ ಮಿಕ್ಕಿದ ಅನ್ನದಲ್ಲಿ ಮಾಡ್ಬೋದು ಅಂತ ಗೊತ್ತಾದಾಗ ನಾನು ಒಂದು ಸಲ ಟ್ರೈ ಮಾಡಿ ನೋಡಿದೆ. ಚೆನ್ನಾಗಿ ಟೇಸ್ಟಿ ಇರ್ತದೆ ಅಂತ ಗೊತ್ತಾದ ಮೇಲೆ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಸಿಂಪಲ್, ಹೆಲ್ತಿ ಆ್ಯಂಡ್ ಟೇಸ್ಟಿ ಆಗಿರುವಂಥ ಡೋಕ್ಲಾ ಮಿಕ್ಕಿದ ಅನ್ನದಲ್ಲಿ ಹೇಗೆ ಮಾಡೋದು ಅಂತ ನಮ್ಮ ಮೈಯಾಸ್ ಕಿಚನ್ನಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ.